ಬೆಲ್ಲ ಅಥವಾ ಸಕ್ಕರೆ ಹಾಕ್ದಲ್ಲೇ ಹೆಲ್ತಿ ಆಗಿರೋಂಥ ಡೇಟ್ಸ್ ಮಫಿನ್ ಮಾಡೋಣ. ಸೊ ಹೆಲ್ಲೋ ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಹೆಲ್ತಿ ಆಗಿರೋಂಥ ಆಪಲ್ ಬನಾನಾ ಕ್ಯಾರೆಟ್ ಹಾಕಿ ಮಿನಿ ಕೇಕ್ಸ್ ಅಥವಾ ಮಫಿನ್ಸ್ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲು ಡೇಟ್ಸ್, ಬನಾನಾ, ಹಾಲು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಒಂದು ಬೌಲಿಗೆ ತುಪ್ಪ ಅಥವಾ ಬೆಣ್ಣೆ ಹಾಕಿ ಅದಕ್ಕೆ ಗ್ರೈಂಡ್ ಮಾಡ್ಕೊಂಡಿರುವಂಥ ಡೇಟ್ಸ್ ಮತ್ತು ಬಾಳೆಹಣ್ಣು ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಗ್ರೇಟ್ ಮಾಡ್ಕೊಂಡಿರುವಂಥ ಕ್ಯಾರೆಟ್ ಹಾಗೆ ಆಪಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಇದಕ್ಕೆ ವೆನಿಲಾ ಶುಗರ್ ಅಥವಾ ವೆನಿಲಾ ಎಸೆನ್ಸ್, ಗೋಧಿ ಹಿಟ್ಟು, ಬೇಕಿಂಗ್ ಸೋಡಾ ಹಾಕಿ ನಿಧಾನಕ್ಕೆ ಅಥವಾ ಜೆಂಟಲ್ ಆಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಜೊತೆಗೆ ಇದಕ್ಕೆ ವಾಲ್ನಟ್, ಕ್ರ್ಯಾನ್ಬೆರಿ, ಗೋಧಿ ಹಿಟ್ಟು ಹಾಕಿ ಈ ಮಿಕ್ಸ್ಚರ್ನ ಬ್ಯಾಟರಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಪೇಪರ್ ಕಪ್ಸಿಗೆ ಬ್ಯಾಟರ್ನ ಹಾಫ್ ಫಿಲ್ ಮಾಡಿ ಇದಕ್ಕೆ ಕ್ರಷ್ ಮಾಡ್ಕೊಂಡಿರುವಂಥ ಪಂಪ್ಕಿನ್ ಸೀಡ್ಸ್ ಹಾಗೆ ವಾಲ್ನಟ್ ಹಾಕಿ ಪ್ರೀ ಹೀಟೆಡ್ ಓವನಲ್ಲಿ 15 to 20 ಮಿನಿಟ್ಸ್ ಬೇಕ್ ಮಾಡ್ಕೊಂಡ್ರೆ ಹೆಲ್ತಿ ಆಗಿರೋಂಥ ಮಫಿನ್ಸ್ ರೆಡಿ. ಈ ಥರ ABC ಅಂದರೆ ಆಪಲ್, ಬನಾನಾ, ಕ್ಯಾರೆಟ್ ಮಿನಿ ಕೇಕ್ಸ್ ಅಥವಾ ಮಫಿನ್ಸ್ನ ನೀವು ಟ್ರೈ ಮಾಡಲೇಬೇಕು. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನ ಕಮೆಂಟ್ ಮಾಡಿ. ಥ್ಯಾಂಕ್ ಯು.